ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತು ಒಂದು ಬಜೆಟ್ ಫ್ರೆಂಡ್ಲಿ ವಾಷಿಂಗ್ ಮಿಷಿನ್ ಅನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಬಜೆಟ್ ಫ್ರೆಂಡ್ಲಿ ಯಾವ ತರ ಇದೆ ಏನು ಎಕ್ಸ್ಪ್ಲೇನ್ ಖಂಡಿತ ಮಾಡ್ತೀನಿ, ಫಸ್ಟ್ ಇಂದ ಲಾಸ್ಟ್ ವರೆಗೂ ಖಂಡಿತ ನೋಡಿ. ಸೊ ಇದೆಷ್ಟು ಪ್ರೈಸು, ಹಾಗೆ ಯಾವ ತರ ನೀವು ಇದನ್ನ ಶಾಪ್ ಮಾಡಬಹುದು, ಹಾಗೆ ಇವರು ಫ್ಯಾಕ್ಟರಿಯಲ್ಲಿದೆ, ಮತ್ತೆ ಇದ್ರ ವರ್ಕಿಂಗ್ ಏನು, ಎಷ್ಟು ವೋಲ್ಟ್ಸ್ ಬೇಕು, ಎಷ್ಟು ವ್ಯಾಟ್ ಬೇಕು, ಯಾವ ತರ ಯೂಸ್ ಆಗುತ್ತೆ, ಪ್ರೈಸ್ ಏನು ಎತ್ತ ಅಂತ ಖಂಡಿತ ಹೇಳ್ತೀನಿ. ಸೊ ಫಸ್ಟ್ ಇಂದ ಲಾಸ್ಟ್ ವರ್ಗು ಸ್ಕಿಪ್ ಮಾಡಿದೆ ವಿಡಿಯೋ ನೋಡಿ. ಸೊ ಲೆಟ್ಸ್ ಜಸ್ಟ್ ಗೆಟ್ ಸ್ಟಾರ್ಟ್. ನಾವು ತಗೊಂಡಿರೋದು ಫೈಬರ್ ಬಾಡಿನೂ ಸಿಗುತ್ತೆ ನಿಮ್ಗೆ, ಸ್ಟೀಲ್ ಬಾಡಿನೂ ಸಿಗುತ್ತೆ. ಸೊ ನಾವು ತಗೊಂಡಿರೋದು ಬಂದು 8 kgs. ಸೊ ಹಾಟ್ಸ್ಟಾರ್ ಅಂತ ಹೇಳಿ ಕಂಪ್ನಿ, ಇವರ ಫ್ಯಾಕ್ಟ್ರಿ ಇರೋದು ಬಂದು ತುಮಕೂರಲ್ಲಿ, ಹಾಗೆ ಬ್ಯಾಂಗ್ಳೂರಲ್ಲಿ ಪೀಣ್ಯದಲ್ಲಿದೆ. ಕರೆಕ್ಟ್ ಆಗಿ ಅಡ್ರೆಸ್ ಬೇಕಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೋಬಹುದು. ಸೊ ಇವರ ಅಡ್ರೆಸ್ ಮತ್ತೆ ಫೋನ್ ನಂಬರ್ ನ ಡಿಸ್ಪ್ಲೇ ನಲ್ಲಿ ಹಾಕಿರ್ತೀನಿ, ಇಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಸೊ ಈ ವಾಷಿಂಗ್ ಮೆಷಿನ್ ವೇಟ್ ಬಂದು ಜಸ್ಟ್ 8 kgs. ನೀವೇನಾದ್ರೂ LG, ಗೋದ್ರೇಜ್ ಯಾವ್ದಾದ್ರು ಬೇರೆ ಕಂಪ್ನಿ ತಗೊಂಡ್ರೆ ಅಪ್ರಾಕ್ಸಿಮೇಟ್ಲಿ 20 to 25 kgs ಅಂತೂ ಇದ್ದೇ ಇರುತ್ತೆ. ಸೊ ಬಟ್ ಇಟ್ಸ್ ವೆರಿ ವೆರಿ ಪೋರ್ಟಬಲ್. ತುಂಬಾನೇ ಕಡಿಮೆ ವೇಟ್ ಇದೆ, ಜಸ್ಟ್ 8 kgs. ಮತ್ತೆ ತುಂಬಾನೇ ಪೋರ್ಟೇಬಲ್, ನೀವು ಎಲ್ಲಿ ಬೇಕಾದ್ರೂ ವಾಷಿಂಗ್ ಮಷಿನ್ ನ ತಗೊಂಡೋಗಿ ಫಿಕ್ಸ್ ಮಾಡ್ಕೋಬಹುದು, ಸ್ವಿಚ್ ಪ್ಲಗ್ ಇನ್ ಮಾಡ್ಕೋಬಹುದು. ಸೊ ಅಷ್ಟು ಪೋರ್ಟೇಬಲ್ ಆಗಿದೆ ಅಂಡ್ ತುಂಬಾ ಯೂಸರ್ ಫ್ರೆಂಡ್ಲಿ ಇದೆ. ನಾನು ಯಾಕೆ ಈ ವಾಷಿಂಗ್ ಮಷಿನ್ ನ ತೋರಿಸ್ತಾ ಇದೀನಿ ಅಂದ್ರೆ, ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಮತ್ತೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಆತರ ತುಂಬಾನೇ ಹೈ ಬಜೆಟ್ ಇರೋ ಒಂದು 40-45,000 rupees ವಾಷಿಂಗ್ ಮೆಷಿನ್ ತಗೊಳಕ್ಕಾಗಲ್ಲ. ಸೊ ನೀವು ನಿಮ್ಮ ಮದರ್ಗೆ ಆರಾಮಾಗಿ ಗಿಫ್ಟ್ ಮಾಡಬಹುದು. ಸೊ ಅಪರ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಅಂಡ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್, ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಐ ಥಿಂಕ್ ದ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. 45,000 to 50,000 ಕೊಟ್ಟು LG ವಾಷಿಂಗ್ ಮಷಿನ್ಸ್ ಅಥವಾ ಸ್ಯಾಮ್ಸಂಗ್ ವಾಷಿಂಗ್ ಮಷಿನ್ಸ್ ನ ತಗೊಳಕ್ ಆಗ್ದಿರೋರು ಈ ತರ ಒಂದು ವಾಷಿಂಗ್ ಮಷಿನ್ ನ ತಗೋಬಹುದು. ಫಸ್ಟ್ ಹೇಗೆ ಆಪರೇಟ್ ಆಗುತ್ತೆ ಈ ವಾಷಿಂಗ್ ಮಷೀನ್, ಮತ್ತೆ ಏನೇನ್ ಪಾರ್ಟ್ಸ್ ಇದೆ ಅಂತ ಹೇಳಿ ಕಂಪ್ಲೀಟ್ ಆಗಿ ನಿಮಗೆ ಡೀಟೇಲ್ ಆಗಿ. ವಾಷಿಂಗ್ ಮಷಿನ್ ಗೆ ಒಂದು ಫಸ್ಟ್ ಪ್ಲೇಟ್ ಕೊಟ್ಟಿರ್ತಾರೆ, ಇದ್ರ ಮೇಲೆ ಮುಚ್ಚೋದಕ್ಕೆ ಈ ತರ, ಹಾಗೆ ಪ್ಲಗ್ ಇನ್ ವೈರ್ ಇದೆ. ಸೊ ಈ ತರ ಒಂದು ಸ್ವಿಚ್ ಕೊಟ್ಟಿದ್ದಾರೆ, ಇಲ್ಲಿ ಹಿಂದ್ಗಡೆ ಇಲ್ಲಿ ಕನೆಕ್ಟ್ ಆಗಿದೆ ಸ್ವಿಚ್. ಸೊ ಇಲ್ಲಿ ಕನೆಕ್ಟ್ ಆಗಿದೆ, ಈ ತರ ಒಂದು ಪ್ಲಗ್ ಇನ್ ಕೊಡ್ತಾರೆ. ಸೊ ಜಸ್ಟ್ 5 amps ಇಂದ ರನ್ ಆಗುತ್ತೆ ಅಂಡ್ ಮ್ಯಾಕ್ಸಿಮಮ್ ವೋಲ್ಟ್ ತಗೊಳ್ಳೋದು ಜಸ್ಟ್ 300 volts ಅಲ್ಲಿ ರನ್ ಆಗುತ್ತೆ. ಸೊ ನೀವು ವರಿ ಆಗಂಗಿಲ್ಲ, ತುಂಬಾ ಅಡ್ವಾಂಟೇಜಸ್ ಇದೆ. ಡಿಸ್ಅಡ್ವಾಂಟೇಜಸ್ ಅಂತ ನನಗಂತ ಯಾವುದು ಅನ್ಸಿಲ್ಲ. ಸೊ ನೋಡೋಣ ಬಟ್ಟೆ ವಾಶ್ ಆದ್ಮೇಲೆ ಹೇಗಿದೆ ಅಂತ ಹೇಳಿ ಕ್ವಾಲಿಟಿ. ಹಿಂದ್ಗಡೆ ನಿಮ್ಗೆ ಈ ತರ ನಿಮ್ಗೆ ನಾರ್ಮಲ್ ಆಗಿ ಎಲ್ಲ ವಾಷಿಂಗ್ ಮಿಷಿನ್ ಅಲ್ಲೂ ಬರೋ ತರ ಈ ತರ ಒಂದು ಇನ್ಲೆಟ್ ಔಟ್ಲೆಟ್ ಕೊಟ್ಟಿದ್ದಾರೆ. ಸೊ ಇದು ಔಟ್ಲೆಟ್. ಸೊ ನೀವು ವಾಷಿಂಗ್ ಮಷಿನ್ ಅಲ್ಲಿ ನೀರ್ ಹಾಕಿ, ಬಟ್ಟೆ ಹಾಕಿ, ಡಿಟರ್ಜೆಂಟ್ ಹಾಕಿದ್ಮೇಲೆ ಇದನ್ನ ಈ ತರ ಹುಕ್ ಇದೆ, ಇಲ್ಲಿ ಹುಕ್ಕಿಗೆ ಅಟ್ಯಾಚ್ ಮಾಡಬೇಕು. ಹುಕ್ಕಿಗೆ ಅಟ್ಯಾಚ್ ಮಾಡಿದ್ರೆ ಆಯ್ತು. ಸೊ ಅದಾದ್ಮೇಲೆ ಇಲ್ಲೊಂದು ಇನ್ಲೆಟ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನೀವು ಪೈಪ್ ನ ಅಟ್ಯಾಚ್ ಮಾಡಿದ್ರೆ ಸೊ ನೀರನ್ನ ಆರಾಮಾಗಿ ಡಂಪ್ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದ್ರು ಪೈಪ್ ಇಲ್ಲ, ನಿಮ್ಮ ಮನೇಲಿ ವಾಲ್ ಇಲ್ಲ ಅಂತಂದ್ರೆ ನೀವು ಆರಾಮಾಗಿ ಇದ್ರಲ್ಲೇ ಒಂದು 2 ಕೊಡ ಅಥವಾ 1-2 ಬಕೆಟ್ ನೀರ್ ಹಾಕಿದ್ರೆ ಸಾಕು. ಸೊ ಇಲ್ಲಿ ಏನ್ ಇನ್ಲೆಟ್ ಇದೆ, ಈ ಇನ್ಲೆಟ್ ಗಿಂತ ಕೆಳಗಡೆ ನೀರ್ ಹಾಕಿದ್ರೆ ಸಾಕು ಒಂದು ಅಂದಾಜ್ ಮೇಲೆ. ಸೊ ಇಲ್ಲಿ ಏನ್ ಇದೆಯಲ್ಲ ಇಂಪೆಲರ್, ಸೊ ಇಂಪೆಲರ್ ಅಲ್ಲಿ 6 ಗೆರೆ ಇದೆ ನೋಡಿ, ಇಲ್ಲಿ 6 ಲೈನ್ಸ್ ಇದೆ. 6 ಲೈನ್ಸ್ ಇದ್ರೆ ಇದು 8 kg ಕೆಪಾಸಿಟಿ. ಅಕಸ್ಮಾತ್ 4 ಲೈನ್ಸ್ ಇದ್ರೆ, ಇದೇ 4 ಲೈನ್ಸ್ ಇದ್ರೆ ಇದು 6 kg ಕೆಪಾಸಿಟಿ. ವಾಷಿಂಗ್ ಮಿಷಿನ್ ಎಷ್ಟು kg ಕೆಪಾಸಿಟಿ ಇದು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ಯು ಜಸ್ಟ್ ಸಿ ದಿಸ್ ಲೈನ್ಸ್. ಸೊ 6 ಲೈನ್ಸ್ ಇತ್ತು ಅಂದ್ರೆ 8 kg ಕೆಪಾಸಿಟಿದು, 4 ಲೈನ್ಸ್ ಇತ್ತು ಅಂದ್ರೆ ಜಸ್ಟ್ 6 kg ಕೆಪಾಸಿಟಿದು. ಸೊ ಇಲ್ಲೇನ್ ಗೆರೆ ಕಾಣಿಸ್ತಾ ಇದೆಯಲ್ಲ, ಸೊ ಇದೆಲ್ಲ ಕಾಲರ್ ಪಟ್ಟಿ ಅಥವಾ ಕೊಳೆನ ಕ್ಲೀನ್ ಮಾಡೋದಕ್ಕೆ ಈ ತರ ಕೊಟ್ಟಿದ್ದಾರೆ, ಟೆಕ್ಸ್ಚರ್ ಕೊಟ್ಟಿದ್ದಾರೆ. ಈ ಪ್ಲಗ್ ನ ಜಸ್ಟ್ ಪ್ಲಗ್ ಇನ್ ಮಾಡಿ. ಸೊ ಇಲ್ಲಿ ಒಂದು ರೊಟೇಟರ್ ಕೊಟ್ಟಿದ್ದಾರೆ, ಆ ಪ್ಲಗ್ ನ ಆನ್ ಮಾಡಿ ಒಳಗಡೆ ಒಂದು 2 ಕೊಡ ನೀರ್ ಹಾಕಿದ್ರೆ ಸಾಕು. ಆಮೇಲೆ ಒಂದು 50 ml ಅಷ್ಟು ಡಿಟರ್ಜೆಂಟ್ ಹಾಕ್ಬೇಕು. ಸೊ ಒಂದು 50 ml ಆಫ್ ಲಿಕ್ವಿಡ್ ಹಾಕಿ, ಡಿಟರ್ಜೆಂಟ್ ಲಿಕ್ವಿಡ್. ಸೊ ಅದಾದ್ಮೇಲೆ ಅಲ್ಲಿ ಸ್ವಿಚ್ ಆನ್ ಮಾಡಿ ಇದನ್ನ 0 ಇಂದ 5ಗೆ ತಿರುಗಿಸ್ಬೇಕು. ಸೊ 5ಗೆ ತಿರುಗಿಸಿದ್ಮೇಲೆ ಅದು ಆಂಟಿ ಕ್ಲಾಕ್ ವೈಸ್ 1-2 minutes, ಕ್ಲಾಕ್ ವೈಸ್ 1-2 minutes ತಿರುಗಿ ಅದಾಗಿ ಅದು 0ಗೆ ಬಂದು ನಿಂತ್ಕೊಳ್ಳುತ್ತೆ ಈ ತರ. ಸೊ ಅವಾಗ ಆಫ್ ಆಗಿರುತ್ತೆ. ಸೊ ಅದಾಗೆ ಅದು ಆಫ್ ಆಗಿರುತ್ತೆ, 0ಗೆ ಬಂದು ನಿಂತ್ಕೊಂಡಿರುತ್ತೆ. ಸೊ ಅವಾಗ ನಿಮ್ಮ ಬಟ್ಟೆ ಏನ್ ವಾಶ್ ಆಗಿರುತ್ತಲ್ಲ ಅದನ್ನ ತೆಗೆದ್ಬಿಟ್ಟು ಹಿಂಡಿ ಒಣ ಹಾಕ್ಬೋದು ಅಷ್ಟೇ. ಇದ್ರದ್ದು ವರ್ಕಿಂಗ್ ವೆರಿ ಈಸಿ ಅಂಡ್ ಯೂಸರ್ ಫ್ರೆಂಡ್ಲಿ. ಅದಾದ್ಮೇಲೆ ಇದ್ರೊಳಗಿರೋ ಕೊಳೆ ನೀರನ್ನ ಹೇಗೆ ತೆಗಿಬೇಕು ಅಂತಂದ್ರೆ, ಸೊ ಇಲ್ಲಿ ಇದೆಯಲ್ಲ, ಸೊ ಈ ಔಟ್ಲೆಟ್ ನ ಸೊ ಇದನ್ನ ಈ ತರ ಬಿಟ್ರೆ ಸಾಕು, ಅದು ಆರಾಮಾಗಿ ನೀರೆಲ್ಲ ಡ್ರೈನ್ ಆಗಿ ಹೋಗುತ್ತೆ. ನಿಮ್ ವೇಸ್ಟ್ ವಾಟರ್ ಏನಿತ್ತು ಅದು ಫುಲ್ ಕಂಪ್ಲೀಟ್ ಆಗಿ ಹಿಂಗ್ ಡ್ರೈನ್ ಆಗಿ ಹೋಗುತ್ತೆ. ಸೊ ನೀವು ನೀರ್ ಹಾಕಿ ಡಿಟರ್ಜೆಂಟ್ ಎಲ್ಲ ಹಾಕಿದ್ಮೇಲೆ ಈ ಔಟ್ಲೆಟ್ ಏನಿದೆ ಈ ತರ ಹುಕ್ಕಲ್ಲಿ ಇರ್ಲೇಬೇಕು. ಅಕಸ್ಮಾತ್ ನೀವೇನಾದ್ರೂ ಹಿಂಗ್ ಬಿಟ್ಟಿದ್ರಿ ಅಂತಂದ್ರೆ ಎಲ್ಲ ನೀರು ಹೊರಗಡೆ ಹೋಗ್ಬಿಡುತ್ತೆ ನೀವು ಹಾಕಿರೋದು. ಸೊ ಫಸ್ಟ್ ಇದನ್ನ ಹಿಂಗೆ ಇಟ್ಟಿರಿ, ಅದಾದ್ಮೇಲೆ ವಾಶ್ ಎಲ್ಲ ಆದ್ಮೇಲೆ ನೀವು ಬಟ್ಟೆ ತೆಗಿತೀರಾ ಅನ್ನೋವಾಗ ಇದನ್ನ ಹೊರಗಡೆ ಬಿಡಿ.
ಸೊ ಇದ್ರ ಕಂಪ್ನಿ ಹೆಸರು ಹಾಟ್ಸ್ಟಾರ್ ಅಂತ ಹೇಳಿ. ಕಂಪ್ಲೀಟ್ ಅಡ್ರೆಸ್ ಮತ್ತೆ ಇವರ ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಡ್ತೀನಿ. ಫಸ್ಟ್ ನಾ ಹೇಗೆ ಆರ್ಡರ್ ಮಾಡಿದ್ದು ಅಂತಂದ್ರೆ ಇವರ ವಾಟ್ಸಪ್ ನಂಬರ್ ನಾನು ಡಿಸ್ಪ್ಲೇ ಮೇಲೆ ಹಾಕಿದಿಲ್ಲ. ಸೊ ಈ ವಾಟ್ಸಪ್ ನಂಬರ್ಗೆ ಅವ್ರು ವಾಟ್ಸಪ್ ಮಾಡಿ ಸೊ ನನಗೆ ಈ ತರ ಇಷ್ಟು ಕೆಜಿದು ಒಂದು ವಾಷಿಂಗ್ ಮಿಷಿನ್ ಬೇಕು ಅಂತ ಹೇಳಿ. ಸೊ ಅವ್ರು ಏನ್ ಮಾಡ್ತಾರೆ, ನಿಮ್ಗೆ ಅಡ್ರೆಸ್ ಕೇಳ್ತಾರೆ, ಹಾಗೆ ಪಿನ್ ಕೋಡ್ ಕೇಳ್ತಾರೆ, ಹಾಗೆ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಕೇಳ್ತಾರೆ. ಅವ್ರ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಬಂದು VRL ಕ್ಯಾನ್ಸಲ್ ಆಗಿದೆ, ನೋಟ್ ದ್ಯಾಟ್. ಸೊ VRL ಇವಾಗಿಲ್ಲ. ಆ್ಯಂಡ್ KSRTC ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಅದು ಬಿಟ್ಟರೆ ಹೋಮ್ ಡೆಲಿವರಿಯಲ್ಲಿ ಮಾಡ್ತಾರೆ. ಸೊ ಹೋಮ್ ಡೆಲಿವರಿಗೆ 500 rupees ಎಕ್ಸ್ಟ್ರಾ ಚಾರ್ಜಸ್ಸು, KSRTCಗೆ 250 rupees ಎಕ್ಸ್ಟ್ರಾ ಚಾರ್ಜಸ್ಸು. ಸೊ ಇದ್ರದ್ದು ಬಂದು ಪ್ರೈಸು ಒರಿಜಿನಲ್ MRP ಬಂದು 7,950 rupees. ಬಟ್ ಇವ್ರ ಆಫರ್ ಪ್ರೈಸ್ ಅಂತ ಹೇಳಿ 4,200 rupeesಗೆ ಹಾಟ್ಸ್ಟಾರ್ ಕಂಪ್ನಿಯವರು ನಿಮಗೆ ಡೆಲಿವರಿ ಮಾಡ್ತಾ ಇದ್ದಾರೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ, 250 rupees ಫಾರ್ KSRTC ಟ್ರಾನ್ಸ್ಪೋರ್ಟೇಷನ್. ಆ್ಯಂಡ್ ನಿಮ್ಗೇನಾದರೂ ಹೋಮ್ ಡೆಲಿವರಿ ಬೇಕು, ಮನೆ ತನಕ ಬಂದು ಕೊಡಬೇಕು ಅಂತಂದರೆ 500 rupees. ಸೊ ನೀವು ಇದರ್ ದಾಟ್ ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಆರ್ಡರ್ ಮಾಡ್ಬೋದು. ಸೊ ನೀವು ಆರ್ಡರ್ ಮಾಡಿದ್ಮೇಲೆ 3 days ಮಿನಿಮಮ್ ಬೇಕಾಗುತ್ತೆ ಡಿಸ್ಪ್ಯಾಚ್ ಮಾಡೋದಕ್ಕೆ. 3 to 5 days ಒಳಗೆ ನಿಮ್ಮ ಪ್ರಾಡಕ್ಟ್ ನಿಮಗೆ ರೀಚ್ ಆಗುತ್ತೆ ಅನ್ನೋ ಗ್ಯಾರಂಟಿ ಕೊಡ್ತಾರೆ. ಸೊ ಬಟ್ಟೆ ಹಾಕಿದ್ಮೇಲೆ ಹೇಗಿದು ವಾಶ್ ಆಗಿದೆ ಅಂತಾನು ನೋಡಿದ್ದೀರಾ. ಐ ಹೋಪ್ ಯು ಎಂಜಾಯ್. ಸೊ ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದನ್ನ ನಮ್ಮನೆ ಪರ್ಪಸ್ಗೆ ನಾನು ತರಿಸಿದ್ದೀನಿ, ನೀವು ಕೂಡ ತರಿಸ್ಬೋದು. ಗ್ಯಾರಂಟಿ ಪ್ರಾಡಕ್ಟ್. ಆ್ಯಂಡ್ ಆಲ್ಸೋ ಈ ಪ್ರಾಡಕ್ಟ್ ಮೇಲೆ, ಈ ವಾಷಿಂಗ್ ಮಿಷಿನ್ ಮೇಲೆ 1 year ವಾರಂಟಿ ಕೊಡ್ತಾರೆ. ಇದಕ್ಕೇನಾದರೂ ಆದರೆ, ಶಿಪ್ಪಿಂಗಲ್ಲಿ ಏನಾದರೂ ಆದರೆ ಅವ್ರ ಜವಾಬ್ದಾರಿ. ಸೊ ನೀವು ಫಸ್ಟೇ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿರಿ. ಅಕಸ್ಮಾತ್ ಏನಾದರೂ ಆಗಿದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ. ಇಲ್ಲ ಅಂತಂದರೆ ನಿಮ್ಗೆ ಎಕ್ಸ್ಚೇಂಜ್ ಇರೋದಿಲ್ಲ. ಪ್ಲೀಸ್ ಅನ್ಬಾಕ್ಸ್ ವಿಡಿಯೋ ಮಾಡಿ ಸೊ ದಟ್ ನಿಮ್ಗೆ ಎಕ್ಸ್ಚೇಂಜ್ ಸಿಗುತ್ತೆ. ಸೊ ಈ ಕೆಪಾಸಿಟಿ ಬಂದು 8 kg ಕೆಪಾಸಿಟಿ. ಇದರಲ್ಲಿ ಸ್ಟೀಲ್ ಬಾಡಿ ಕೂಡ ಬರುತ್ತೆ 8 kg ಕೆಪಾಸಿಟಿನಲ್ಲಿ. ಸೊ ಅದರಲ್ಲಿ 6 to 9 ಕ್ಲಾತ್ಸ್ನ ಹಾಕ್ಬೋದು. ಇದರಲ್ಲಿ ಬಂದು 5 ರಿಂದ 6 ಬಟ್ಟೆನ ಹಾಕ್ಬೋದು ಒನ್ ಟೈಮ್ಗೆ. 5 ರಿಂದ 6 ಬಟ್ಟೆ ಕೆಪಾಸಿಟಿ ಅಷ್ಟು ಹಿಡಿಸುತ್ತೆ ಇದು. ಬಿಕಾಸ್ 5 minutes ಅಲ್ಲಿ 5 ರಿಂದ 6 ಬಟ್ಟೆ ಹೋಗೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. 2-3 ಸತಿ ನೀವು ಹಾಕಿ ವಾಶ್ ಮಾಡ್ಬೋದು. ಈಸಿಯಾಗಿ ವರ್ಕೌಟ್ ಆಗುತ್ತೆ. ತುಂಬಾನೇ ಈಸಿ ಇದೆ. ವಾಷಿಂಗ್ ಮಿಷಿನ್ ಫ್ರೆಂಡ್ಲಿ, ಯೂಸರ್ ಫ್ರೆಂಡ್ಲಿ ಆಗಿದೆ. ಆ್ಯಂಡ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದೆ ವಾರಂಟಿ ಕೂಡ ಇದೆ 1 year. ಅಕಸ್ಮಾತ್ ಈ ವಾಷಿಂಗ್ ಮೆಷಿನ್ಗೆ 1 year ಆದ್ಮೇಲೆ ಏನಾದರೂ ಆದರೆ ಇದ್ರ ಜಸ್ಟ್ ಒಂದು ಮೋಟರ್ ಇರುತ್ತೆ. ಆ ಮೋಟ್ರನ್ನ ಅವ್ರು ಕಳ್ಸಿಕೊಡ್ತಾರೆ. ನೀವೇನಾದರೂ ಕೇಳಿದ್ರೆ ಆ ಮೋಟ್ರನ್ನ ನೀವು ಯಾವುದೇ ಎಲೆಕ್ಟ್ರಿಕಲ್ ಶಾಪಲ್ಲಿ ಕೂಡ ಹೋಗಿ ಅದನ್ನ ರಿಪ್ಲೇಸ್ ಮಾಡಿಸ್ಕೊಂಡ್ರೆ ಆಯಿತು, ಅಷ್ಟೇ. ಬೇರೆ ಏನಿಲ್ಲ, ಅವರೇ ಕಳಿಸ್ಕೊಡ್ತಾರೆ. ನಿಮ್ಗೇನು ಹಾಟ್ಸ್ಟಾರ್ ಕಂಪ್ನಿ ಇದೆಯಲ್ಲ, ಇದೇ ಕಂಪ್ನಿಯವರೇ ನಿಮಗೆ ಕಳಿಸ್ಕೊಡ್ತಾರೆ. ಅದಕ್ಕೆ ಎಕ್ಸ್ಟ್ರಾ ದುಡ್ಡು. 1 year ತನಕ ಮಾತ್ರ ಸರ್ವಿಸ್ ಇರುತ್ತೆ, ಅದಾದ್ಮೇಲೆ ಸರ್ವಿಸ್ ಇರಲ್ಲ. ಸೊ ಅದು ನಿಮ್ಗೇನಾದರೂ ಡ್ಯಾಮೇಜ್ ಏನಾದರೂ ಆಯಿತು 1 year ಆದ್ಮೇಲೆ ಅಂತಂದ್ರೆ ಅದಕ್ಕೆಲ್ಲ ನೀವೇ ಜವಾಬ್ದಾರಿ. ಬ್ಯಾಟ್ರಿ ಏನಾದರೂ ಹೋಯ್ತು, ಮಷಿನ್ ಏನಾದರೂ ಹಾಳಾಯ್ತು ಅಂದ್ರೆ ಹಾಟ್ಸ್ಟಾರ್ ಕಂಪ್ನಿ ಇದಾನೆ, ಅವ್ರು ಕಳಿಸ್ಕೊಡ್ತಾರೆ. ಜಸ್ಟ್ ಅವ್ರಿಗೆ ಮೆಸೇಜ್ ಮಾಡಿ. ಹಾಗೆ ಆನ್ಲೈನ್ ಮೆಥಡ್ ಅದೊಂದು ಹೇಳೋದು ಮರ್ತೆ. ಸೊ ನೀವು ದುಡ್ಡುನ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಪ್ರಾಡಕ್ಟ್ ಬಂದ್ಮೇಲೆ ದುಡ್ಡು ಕೊಡ್ತೀನಿ ಅಂದ್ರೆ ಇಲ್ಲ. ಸೊ ಆನ್ಲೈನ್ ಡೆಲಿವರಿ ಮಾಡಬೇಕಾಗುತ್ತೆ. ಅಶ್ಯೂರ್ ನಾನು ಗ್ಯಾರಂಟಿ ಕೊಡ್ತೀನಿ. ಬಿಕಾಸ್ ನಾವು ಅದೇ ಥರ ತರಿಸಿರೋದು. ಗೂಗಲ್ ಪೇ, ಫೋನ್ ಪೇ ಅಥವಾ ಬ್ಯಾಂಕ್ ಟ್ರಾನ್ಸಾಕ್ಷನ್ ಇರುತ್ತೆ. ಸೊ ನೀವು ಯಾವುದಾದ್ರೂ ಒಂದು ಮಾಡ್ಕೋಬೋದು. ಸೊ ಗೂಗಲ್ ಪೇ, ಫೋನ್ ಪೇ ಇಸ್ ವೆರಿ ಬೆಸ್ಟ್ ಅಂತ ಹೇಳ್ಬೋದು. ನಾನು ಫೋನ್ ಪೇ ಮಾಡಿದೆ. 4,200 ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಗ್ಯಾರಂಟೀಡ್ ಡೆಲಿವರಿ ಅಂತ ಹೇಳ್ಬೋದು. ಸೊ ನನಗೆ ಮಾತ್ರ 5 days ಅಲ್ಲಿ ನನ್ನ ಪ್ರಾಡಕ್ಟ್ ಸಿಕ್ತು ಡ್ಯೂ ಟು ವೀಕೆಂಡ್ ಕರ್ಫ್ಯೂ. ವೀಕೆಂಡ್ ಕರ್ಫ್ಯೂ ಇಲ್ಲ ಅಂತಂದ್ರೆ 3 to 4 days ಅಲ್ಲಿ ನಿಮ್ಗೆ ಆರಾಮ್ಸೆ ಸಿಕ್ಬಿಡುತ್ತೆ. ಸೊ ಐ ಹೋಪ್ ಯು ಎಂಜಾಯ್ ವಾಚಿಂಗ್ ದಿಸ್ ವಿಡಿಯೋ. ನಿಮ್ಗೆ ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಫುಲ್ ಡಿಸ್ಕ್ರಿಪ್ಷನನ್ನು ನಾನು ಕಂಪ್ಲೀಟ್ ಡೀಟೇಲ್ ಆಗಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಇವ್ರ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಐ ಹೋಪ್ ಯು ಎಂಜಾಯ್ ವಾಚಿಂಗ್ ದಿಸ್ ವಿಡಿಯೋ. ಆ್ಯಂಡ್ ಅಂಟಿಲ್ ದ ನೆಕ್ಸ್ಟ್ ವಿಡಿಯೋ, ಬಾಯ್.